ಬಹದ್ದೂರ್. ಹಲೋ, ನಾನು ಯಾರಾಗ್ಬೋದು? ಹಾಂ, ನೀನು ಹೇಳಿದಂತೆ ಆ ಮಾಲನ್ನು ಬಾಂಬೆಗೆ ತಲುಪಿಸಿ ಹಣದೊಂದಿಗೆ ರಾತ್ರಿನೇ ಬಂದಿರುವೆ. ಹಾಗಾದರೆ ಆಮೇಲೆ ನಾನೇ ಅಲ್ಲಿಗೆ ಬರುತ್ತೇನೆ. ಓಕೆ, ಆಲ್ ರೈಟ್. ರಾವ್ ಬಹದ್ದೂರ್, ರಾಜಕಾರಣಿಯಾಗಬೇಕೆನ್ನುವ ಆಸೆಯನ್ನು ಹೊತ್ತುಕೊಂಡು ಕಂಡವರ ರುಂಡ ಮುಂಡದಿಂದ ಬೇರ್ಪಡಿಸು ಎಂದು ಹೇಳುತ್ತಿರುವಿಯಾ? ನೀನೊಬ್ಬ MLA ಆದರೆ ಮುಗಿಯಿತು. ದುಷ್ಟು ಜಂತು ಅನ್ನೋದು ಗೊತ್ತಿತ್ತು ನಿನಗೆ ಓಟು ಕೊಟ್ಟು ಬಹುಮತದಿಂದ ಆರಿಸಿ ತರುತ್ತದೆ ಈ ಸಮಾಜ. ಹುತ್ತದಲ್ಲಿ ಕೆಟ್ಟ ಕಾಳಿಂಗ ಸರ್ಪ ಇದೆ ಎಂದು ಗೊತ್ತಿದ್ದರು ಆ ಹುತ್ತಿಗೆ ಹಾಲೆರಿಯುತ್ತಾರೆ. ನಿನ್ನಲ್ಲಿ ಶ್ರೀಮಂತಿಕೆ ಇದೆ ಎಂಬ ಮಾತ್ರಕ್ಕೆ ಏನು ಬೇಕಾದ್ರೂ ಮಾಡಬಲ್ಲಿ ಎನ್ನುವುದು ತಪ್ಪು ರಾಬಾದು, ತಪ್ಪು. ಈ ಮಹೇಂದ್ರನೆಂದರೆ ಏನೆಂದು ತಿಳಿದಿರುವೆ? ಸೊಕ್ಕಿನ ಗೂಳಿ. ಈ ಕಾಲಚಕ್ರದ ವಕ್ರಗತಿಯನ್ನು ಕಿತ್ತೊಗೆಯುವಷ್ಟು ಶೂರ ಈ ಮಹೇಂದ್ರ. ಅತ್ಯುತ್ತಮ ಉಡುಗೊರೆ ಮೈ ಡಿಯರ್ ಮಹೇಂದ್ರ. ವೆಲ್ಕಮ್ ಧನಲಕ್ಷ್ಮಿ, ವೆಲ್ಕಮ್. ಏಕೆ ಅಷ್ಟೊಂದು ಆತುರದಿಂದ ನನ್ನಲ್ಲಿಗೆ ಬಂದೆ? ಮತ್ತೇನಾದರೂ ನಿನ್ನ ಗರತಿ ತತ್ವವನ್ನು ವಿವರಿಸಿ ಹೇಳಲು ಬಂದಿರುವೆ? ಹಾಗೇನಿಲ್ಲ ಮಹೇಂದ್ರ, ನಿನಗೋಸ್ಕರ ನಾನು ಎಷ್ಟೊಂದು ಕಷ್ಟಪಡ್ತಾ ಇದ್ದೀನಂತ ಗೊತ್ತಾ? ದಯವಿಟ್ಟು ನನ್ನನ್ನು ಪ್ರೀತಿಸು ಮಹೇಂದ್ರ. ಲಕ್ಷ್ಮಿ, ಪ್ರೀತಿ ಎಂಬುದೇ ನನಗೆ ಗೊತ್ತಿಲ್ಲ. ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ. ಒಂದು ವೇಳೆ ಪ್ರೀತಿಸಿದರೆ ಆಕಾಶಕ್ಕೆ ಆಸರೆ ಕೊಟ್ಟಂತೆ. ಬೇಡ, ಸುಮ್ಮನೆ ಹೊರಟು ಹೋಗು. ಅಂದ್ರೆ ನಾನು ನಿನಗೆ ಅಷ್ಟೊಂದು ಬೇಡವಾಗಿದ್ದೀನಿ. ಹಾಗಿದ್ಮೇಲೆ ನನ್ನ ಬದುಕಿ ಏನು ಪ್ರಯೋಜನ? ಬೇಡ, ನೀ ನನಗೆ ಪ್ರೀತಿಸೋದು ಬೇಡ, ನಾನು ಬದುಕೋದು ಬೇಡ. ಲಕ್ಷ್ಮಿ, ನೀನೇನು ಮಾಡುತ್ತಿರುವೆ? ಬಿಡು ನನ್ನನ್ನ, ನಾನು ಸಾಯ್ಬೇಕು, ನಾನು ಸಾಯ್ಲೇಬೇಕು. ನಾನಿರುವಾಗ ನೀನು ಸಾಯಬಾರದು ಲಕ್ಷ್ಮಿ. ನಿಜವೇನ್ರಿ? ನಿಜ ಲಕ್ಷ್ಮಿ, ನಿಜ. ನಾನೆಂದಿಗೂ ನಿನ್ನನ್ನು ಬಿಟ್ಟಿರಲಾರೆ. ನೀನೇ ನನ್ನ ಬಾಳ ಸಂಗಾತಿ. ಮಹೇಂದ್ರ, ನಿನ್ನ ಮನಸ್ಸು ಒಪ್ಕೊಂಡು ಬಿಡ್ತಲ್ಲ, ನಿಜವಾಗ್ಲೂ ನಾನೇ ಭಾಗ್ಯವಂತಳು. ಐ ಲವ್ ಯು ಮಹೇಂದ್ರ, ಐ ಲವ್ ಯು. ಕತ್ತಲು ಕವಿಯುವ ಈ ಸಂಜೆಯಲ್ಲಿ ಬೆತ್ತಲೆ ಭಾವನೆಗಳನ್ನು ತಂದ ಹೃದಯಪಲ್ಲಿ ಸಾಹಿತ್ಯದಿಂದ ಆ ಕವಿ ರಚಿಸಿರುವ ಈ ನಾಟಕದ ಸನ್ನಿವೇಶದಲ್ಲಿ ಆ ಕವಿಯನ್ನು ಸಂತೋಷಗೊಳಿಸಬೇಕಾದ್ರೆ ನಾವೇನು ಮಾಡಬೇಕು? ಮಧು ಹೇರುವ ದುಂಬಿ ನೀನಾದರೂ ಅನುರಾಗದ ಸಂಘ ಎಂಬ ಆ ಕವನ ಹಾಡುತ್ತಾ ಹಾರಾಡುವ ಹಕ್ಕಿಗಳು ಆ ರೀತಿ ಸಂತೋಷದಿಂದ ಕುಣಿಯುತ್ತಾ ಆ ಸಂತೋಷವನ್ನ ಹೊರಚುಮ್ಮಿಸೋಣ ಪ್ರಿಯ.
ದುಡುಕಿ ನಿನ್ನನ್ನು ರೇಪ್ ಮಾಡಿದ ತಪ್ಪಿಗೆ ನನಗೆಂತ ಶಿಕ್ಷೆ ಐತಿ ಗೊತ್ತಾ? 18 ವರ್ಷ ಗತಿಸಿದರು ನನ್ನ ಕೈಯನ್ನ ಯಾವ ಗಂಡಸು ಕೂಡ ಮುಟ್ಟಿರಲಿಲ್ಲ. ಅಂಥದ್ರಲ್ಲಿ ನೀವು ನನ್ನ ಗೆದ್ದು ಬಿಟ್ಟೆ ರಾಜ, ಗೆದ್ದು ಬಿಟ್ರಿ. ಗೆದ್ದು ಬಿಟ್ಟೆ. ಲಕ್ಷ್ಮಿ, ಗುಲಾಬಿ ಹೂ ಮಿಂಚುತ್ತದೆ ಎಂದು ಪ್ರೀತಿಯಿಂದ ಅದನ್ನು ತಬ್ಬಿ ಮುದ್ದಿಡಲು ಹೋದರೆ ಅದರಲ್ಲಿರುವ ಮುಳ್ಳುಗಳು ಚುಚ್ಚುತ್ತವೆ ಎನ್ನುವುದನ್ನು ಮಾತ್ರ ಮರೆಯಬೇಡ. ನನಗೆ ಬೇಕಾಗಿರೋದು ಹೂ ಮಾತ್ರ, ಮುಳ್ಳಲ್ಲ. ಓಕೆ ಲಕ್ಷ್ಮಿ, ಓಕೆ. ನಾನು ಬಾಲಕನಾಗಿರುವಾಗಲೇ ನನಗಾಗದವರು ಸೇಡ್ ಎನ್ನುವ 2 ಅಕ್ಷರದ ಕಿಡಿ ನನ್ನ ಸಂಸಾರದ ಮೇಲೆ ಚೆಲ್ಲಿ ಮಾಯವಾಗಿದ್ದಾರೆ. ಆ ಸೇಡಿನ ಪ್ರತಿ ಸೇಡು ತೀರಿಸಿಕೊಳ್ಳಬೇಕೆಂಬ ಸಮಯ ಸಾಧಿಸುತ್ತಿರುವೆ. ಈ ಕಾರ್ಯದಲ್ಲಿ ನೆರವಾಗಲು ನಿನ್ನಿಂದ ಸಾಧ್ಯವಿಲ್ಲ. ಅದಾವ ಕಾರ್ಯ ಹೇಳಿ, ನಾನು ನಿಮಗೆ ನೇರವಾಗ್ತೀನಿ. ಮಹೇಂದ್ರ, ಕಮಿಂಗ್ ರಾಬಾದೂರ್ ಕಮಿಂಗ್. ಸಾಕಿದ ನಾಯಿ ನನ್ನ ಸರಿಸಮಾನ ಎಂದು ತಿಳಿದುಕೊಂಡಿರುವುದು ನನ್ನ ತಪ್ಪು. ಲೇ, ಉಂಡ ಮನೆಗೆ ದ್ರೋಹ ಬಗೆದ ಲುಚ್ಚ. ಏ ಸ್ಟಾಪ್ ಇಟ್. ಯಾರು ಲುಚ್ಚ? ಸಾಕಿದ ನಾಯಿ ಯಾರು? ಉಂಡ ಮನೆಗೆ ದ್ರೋಹ ಬಗೆದವರು ಯಾರು? ಮತ್ತಾರು? ನಿಮ್ಮಪ್ಪನ. ನನ್ನಪ್ಪನ ನೆಪ ತರಬೇಡ ರಾಬಾದೂರ್. ತಪ್ಪು ಮಾಡಲು ನಾನೇನು ನಿನ್ನ ಹೆಂಡತಿಯನ್ನಾಗಲಿ, ನಿನ್ನ ತಂಗಿಯನ್ನಾಗಲಿ, ನಿನ್ನ ಸಂಬಂಧಿಕರನ್ನಾಗಲಿ ಮೋಹಿಸಿಲ್ಲ. ಲೇ, ಇಲ್ಲಿ ನಿಂತಿರುವಳು ಯಾರು ಎಂದು ತಿಳಿದಿರುವೆ. ಇವಳು ನನ್ನ ತಂಗಿ. ಇವಳು ನಿನ್ನ ತಂಗಿಯ? ಈ ವಿಷಯ ನನಗೆ ಗೊತ್ತಿರಲಿಲ್ಲ ರಾಬಾದೂರ್. ಐ ಆಮ್ ವೆರಿ ಸಾರಿ. ಅಂಥ ತಪ್ಪೇನಾಗಿದೆ ಮೆಹೇಂದ್ರ? ಅಣ್ಣ, ನೀರು ತೆಗೆದುಕೊಂಡಂತೆ ನಾವು ಅಂಥ ತಪ್ಪೇನು ಮಾಡಿಲ್ಲ. ಕಲೀಲಿಕ್ಕೆ ಹೋಗೆಂದ್ರೆ ಛಲ ತೀರಿಸಲು ಚಕ್ಕಂದ ಆಡಲು ಬಂದಿದೆ. ಅಣ್ಣ, ಇದರಲ್ಲಿ ನನ್ನದ್ಯಾವ ತಪ್ಪು ಇಲ್ಲ. ಈ ಮಹೇಂದ್ರನೇ ನನ್ನ ನಡತೆಯನ್ನ ತಪ್ಪಿಸಿರೋದು. ಬೆಂಕಿಯನ್ನ ಮುಟ್ಟಿದ್ರೆ ಮೈ ಸುಡದೆ ಬಿಟ್ಟಿದ್ದೆ. ಬೆಂಕಿ ಅಂತ ಗೊತ್ತಿದ್ರು ಮೈ ಸುಟ್ಕೊಂಡೆ. ಇವನಿಗೆ ಏನಾದರೂ ಮಾಡಲೇಬೇಕಲ್ಲ. ಇವನ ಕೊಲೆ ಮಾಡಿದ್ರೆ ನನ್ನ ಜೀವನದ ಗುಟಿ ಮುಟ್ಟಲು ಸಾಧ್ಯವಿಲ್ಲ. ಸುಮ್ಮನೆ ಬಿಟ್ಟರೆ ನನ್ನ ಮರ್ಯಾದೆ ಪ್ರಶ್ನೆ. ನನ್ನ ಕೆಲಸ ಆಗೋವರೆಗೂ ಸುಮ್ಮನೆ ಇದ್ರೆ. ಲಕ್ಷ್ಮಿ, ನೀನು ಒಳಗೆ ನಡೆ. ಮಹೇಂದ್ರ, ಸಿಟ್ಟಿನಲ್ಲಿ ಏನೋ ಮಾತನಾಡಿದೆ ಅಂತ ತಪ್ಪು ತಿಳಿದುಕೊಳ್ಳಬೇಡ. ಈ ವಯಸ್ಸಲ್ಲಿ ಕಾರ್ ಜಾರೋದೆಲ್ಲ ಸಹಜ. ಬಾಂಬೆಯಿಂದ ಆರಾಮಾಗಿ ಬಂದಿದ್ದಾನೆ. ಹಣ ಎಷ್ಟು ತಂದಿರುವೆ? ಎಷ್ಟಿದೆ ಹಣ? 10 lakh. ರಾಬಾದೂರ್, ನಾನಿನ್ನು ಹೊರಡುತ್ತೇನೆ. ಹುಚ್ಚ, ಏಕೆ ಮನಸ್ಸಿಗೆ ನೋವಾಯ್ತಾ? ನೀನಿನ್ನು ಹೋಗುವ ಸಮಯ ಇನ್ನೂ ಬಂದಿಲ್ಲ. ನಿನ್ನನ್ನು ಮರಳಿ ಬಾರದ ಜಾಗಕ್ಕೆ ನಾನೇ ಕಳಿಸಿಕೊಡ್ಬೇಕು. ಮಹೇಂದ್ರ, ಬಾ ಒಳಗಡೆ ಹೋಗೋಣ. ದೇವರೇ, ನಮಗೆ ಎಂಥ ಕಷ್ಟನ ತಂದೆಯಪ್ಪ. ಮುತ್ತಿನಂತ ನನ್ನ ತಂಗಿಯನ್ನು ನಿನ್ನ ಪಾಲಿಗೆ ತಿಳ್ಕೊಂಡೆ. ಫೈನಾನ್ಸ್ನಲ್ಲಿ ಸಾಲ ಸಿಗಲಾರ್ದಕ್ಕೆ ಈ ಸಾಹುಕಾರನ ಕಡೆ ಸಾಲ ಮಾಡಿ ಅವನ ಮನೆಯಲ್ಲಿ ಜೀತ ಆಗಿದ್ದೇನೆ. ನಮ್ಮನ್ನು ಕಾಪಾಡಿದ್ದೇವ್ರೆ, ಕಾಪಾಡು. ಬಾರ್ಲಿ. ಯಾರು ಯಾರಂತ ಕೇಳ್ತೀಯ ಮಗನ? ನಡಿ, ಕಡ್ಡಿ ಟೇಬಲ್ ಒರೆಸ್ಮ ಮೊದಲಿದೆ. ಆಯ್ತು. ಮತ್ತೆ ನೋಡ್ತಿಲಿ ಮಗನ, ಕಟ್ಟಿಗೆ ನೋಡಿ, ಕಟ್ಟಿಗೆ. ಲೇ ಚಾರ್ಲಿ, ಇಲ್ಲೇನು ಮಾಡುತ್ತಿರುವೆ? ಧನ್ಯಾರ, ಈ ಮಗ ರಮ್ಯಾರಿ ಕೆಲಸ ಮಾಡೋದು ಬಿಟ್ಟು ಕೂತಿದ್ರೆ ಅದಕ್ಕೆ ಈ ಮಗನ ಒದ್ದ ಕೆಲಸ ಮಾಡ್ಸಕ್ ಹಚ್ಚಿನ್ರಿ. ಯಾಕಲೇ ಬಡವ, ಹೊಟ್ಟೆ ತುಂಬ ದನ ತಿಂದಂಗ ತಿಂದ ಹಾಯಾಗಿರ್ಬೇಕಂತೇಳಿ ಮಗನ.
ಹಾಗೇನಿಲ್ಲ ಸಾವುಕಾರ್ರಿ, ಉಂಡ ಮನೆಗೆ ದ್ರೋಹ ಬಗೆಯುವಂತ ನಾನಲ್ಲ. ನೀವೇನು ಹೇಳಿದ್ರು ನಾನು ಮಾಡ್ತೀನಿ. ಕಳ್ಳ ನೆಪ ಹೇಳುವಂತವನು ನಾನಲ್ಲ ಸಾವುಕಾರ್ರಿ, ನಾನಲ್ಲ. ಬಪ್ಪರೆ ಮಗಣ, ಸತ್ಯ ಹರಿಶ್ಚಂದ್ರ ತೂ ನೀವ. ಏ ಮಗಣ ರಮ್ಯ, ಹುಡುಗತ್ತೆ ಯಾಡ್ ನಾಲಿಗೆ ನನ್ನ ಮಗಣ ನೀನು. ಸುಳ್ಳು ಹೇಳುತ್ತಾನೆ. ಲೇ ರಮ್ಯಾ, ನನ್ನ ಬೋಟು ಒರೆಸಬಾ. ಆಯ್ತು ಸಾವುಕಾರ್ರಿ, ನೀವೇನು ಹೇಳಿದ್ರು ಮಾಡ್ತೀನಿ ಸಾವುಕಾರ್ರಿ. ಏ ಹೊಲಸು ಕೈಯಿಂದ ನನ್ನ ಬೂಟ್ ಮುಟ್ಟಿ ಖರಾಬ್ ಮಾಡ್ತೇನೆ. ಲೇ ಮಗಣ ರಮ್ಯ, ನೀನು ಮನುಷ್ಯ ಅದೇ ದನ ಅದಿಲ್ಲ. ಏ ಮಗಣ, ವಜ್ರ ಹಳ್ಳಿ ನಂತಾರು ನಮ್ಮ ದನ್ಯಾರ ಬೂಟ್ ಹೊಲಸಿ ಹಿಡಿಸಿಬಿಟ್ಟೆಲ್ಲ ಮೈಕೆ. ಚೇ ಸಾಕು ಇದ್ದರು ಅವನು ಕಾರ. ಸಾವುಕಾರ್ರಿ, ನಾನು ಎಂತ ಬಡತನದಲ್ಲಿದ್ದೀನಿ. ನೀವು ಏನು ಹೇಳಿದ್ರು ಮಾಡ್ತೀನಿ ಸಾವುಕಾರ್ರಿ, ಏನು ಹೇಳಿದ್ರು ಮಾಡ್ತೀನಿ ಸಾವುಕಾರ್ರಿ. ಲೇ ಚಾರ್ಲಿ, ಲೇ ಚಾಟಿನ. ಈ ಸೊಕ್ಕ ಬಂದ ಕತ್ತಿಗೆ ಎತ್ತರ ಬಡ್ದು ಓಡಿದ್ರೆ ಬೇಸ್ ನೋಡ್ರಿ. ಲೇ ರಮ್ಯಾ, ಸಾವುಕಾರ್ರಿ, ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದೀರಾ. ನನ್ನ ಹತ್ರ ದುಡ್ಡಿಲ್ಲ ಅಂತ ನಿಮಗೆ ಗೊತ್ತು, ಆದ್ರೂ ನನಗೆ ಹೊಡಿತಿದ್ರು ಸಾವುಕಾರ್ರಿ. ನಾವು ಹೆಂಗೆ ತರಿಸ್ಲಿ ಸಾವುಕಾರ್ರಿ? ಚಾರ್ಲಿ, ನೀನಾದ್ರೂ ಹೇಳು ಚಾರ್ಲಿ. ಈಗ ನಿಮ್ಮವ್ವ ನಿಮ್ಮಪ್ಪ ಇಲ್ಲೇ ಇರ್ತಾರೋ ಮಗಣ. ನಮ್ಮ ದನ್ಯಾರು ಏನು ನೋಡುದು ಪಕ್ಕ ತಿಳಿದಿಲ್ಲ ಮಗಣ, ನಿನ್ನ ಪಕ್ಕ ತಿಳಿದಿಲ್ಲ. ಚಾರ್ಲಿ, ನಿನ್ನ ಕಾಲಿಗೆ ಬೀದಿ ಕೇಳ್ತ ಚಾರ್ಲಿ, ನನಗೆ ಸಾವುಕಾರ್ರಿ. ನನಗಚ್ಚಾರಿ ಅಂತಿಲ್ಲ ಚರಂಡಿ ಕೂಸ. ಇವರ ವಂಶವೇ ಈ ಥರ ಇರಬೇಕು. ಇವನಿಗಿಂತ ಇವನ ತಂಗಿ ಸುಮ್ಮಿ ಬಹಳ ಆಟವಾದಿ. ನನಗೆ ಕೈ ಕೊಟ್ಟ ಕೈಲಾಸ ಕಂಡ ಕಣ್ಮಣಿ ಸುಮಿ. ಈಗ ನೋಡ್ತಾ ಇರು ನೀ ನನ್ನ ಜೀವನದ ಗತಿ. ಕೊಡು ನನ್ನ ಹಣ. ಸಾವುಕಾರ್ರಿ, ಪರೀಕ್ಷಿಸಬೇಡಿ ಸಾವುಕಾರ್ರಿ, ನನ್ನನ್ನು ಪರೀಕ್ಷಿಸಬೇಡಿ. ನಾನು ಅಲ್ಲ ಗತಿ ಇಲ್ಲದೆ ನಿಮ್ಮಲ್ಲಿ ಜೀತದಾಳಾಗಿ ದುಡಿತಾ ಇದ್ದೇನೆ. ನನ್ನನ್ನು ಹೊರ ಹಾಕ್ಬೇಡ್ರಿ ಸಾವುಕಾರ್ರಿ, ನಿಮ್ಮ ಕಾಲು ಬಿದ್ದು ಕೇಳ್ಕೊತೀನಿ ಸಾವುಕಾರ್ರಿ. ಏ ಮಗಣ, ನಿಮ್ಮ ಅಪ್ಪನ ಮನೆ ದುಡ್ಡ ನಮ್ಮ ಮಗಣ ಇದು. ನಮ್ಮ ರೊಕ್ಕ ಕೊಡ್ ದಾಟ ಮಗಣ, ನಮ್ಮ ರೊಕ್ಕ ಕೊಡ್ ದಾಟ್ನಿ. ಲೇ, ನನ್ನ ಹಣ ಹೇಗೆ ವಸೂಲು ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ರಮ್ಯಾ, ದೇವ್ರಿ ಸಾವುಕಾರ್ರಿ, ನನ್ನನ್ನು ಕ್ಷಮಿಸಿ ಸಾವುಕಾರ್ರಿ. ನಾನು ಎಲ್ಲಿಂದ ದುಡ್ಡು ಕೊಡ್ಲಿ ಸಾವುಕಾರ್ರಿ? ಸಾಕ್ರಿ ಸಾಕ್ರ ಬಿಡ್ಬೇಡ್ರಿ ಒಟ್ಟ. ಶಂಬೆ. ಕಂಡ ಕುಣ್ಣಿಗಳ ಕೂಳಿಲ್ಲದೆ ಸಾಯುತ್ತಾರೆಂದು ಕರುಣೆ ಎಂದು ಕೇಳಿದಾಗ ಕಾಸು ಕಟ್ಟು ಕರೆತರಕ್ಕೆ ಗೊತ್ತಾ ನಾಯಿ ಅಂತವನೇ. ಏ ರಮ್ಯಾ, ನೋಡೋ ನನ್ನ ಹಣ. ಹೊಡೆದಲು ಮುಳ್ಳ ನಮ್ಮ ತನ್ನೇರ ಹೊಡೆದಾರ. ಏಯ್, ಯಾರ್ಲೇ ನೀನು? ಬಡಬಗ್ಗರಿಗೆ ಸಾಲ ಕೊಟ್ಟು ನೀತಿ ತಪ್ಪಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ನಿಮ್ಮಂಥ ವಿಸರ್ಜಂತುಗಳನ್ನು ಸರ್ವನಾಶ ಮಾಡಬೇಕೆಂದು ತಿಳಿದು ನನ್ನವರು ತನ್ನವರನ್ನು ಬಿಟ್ಟು ಬಂದು ನಿಮ್ಮಂಥವ್ರನ್ನು ಬೂಟಿನಿಂದ ಒದ್ದು ಬುದ್ಧಿ ಕಲಿಸಲು ಬಂದ ಅರ್ಜುನ್. ಅರ್ಜುನ್, ನಿನ್ನ ಬಿಲ್ಲು ಬಿದ್ದು ತೋರಿಸಿ ಪುಂಡಾಟಿಕೆಯಿಂದ 3 ಲೋಕದ ಗಂಡ ನೆನೆಸಿಕೊಳ್ಳಲು ಇದೇನು ಮಹಾಭಾರತವಲ್ಲ. ನೀನ್ಯಾವ ಅರ್ಜುನ್? ಲೇ, ಇಲ್ಲಿ ಮಹಾಭಾರತರ ಯುದ್ಧವಾದರೂ ಚಿಂತಿಲ್ಲ, ನಿನ್ನನ್ನು ಸುಟ್ಟು ಬಿಡುವೆ. ನನ್ನನ್ನು ಸುಡ್ತೀಯ? ಈ ಚಕ್ರವರ್ತಿಗೆ ಸಾಯಿಸೋದು ಗೊತ್ತು ಮತ್ತು ಸುಡೋದು ಗೊತ್ತು. ಸುಟ್ಟುಕೊಂಡಿದ್ದು ಗೊತ್ತಿಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು. ಲೇ, ಹಣದ ಅಬ್ಬರದಲ್ಲಿ ಎದೆ ಬಿಸಿ ಮಾತನಾಡುವ ಅಲಕಟ ಸುಳಿ ಮಗನೇ,
ನನಗೆ ನೀನು ಅಣ್ಣ ಆಗ್ತೀಯ. ಈ ಪ್ರಪಂಚಕ್ಕೆ ಅಣ್ಣ ಹಾಕೋನು ಕಣ್ಣು ಮುಚ್ಚಿ ಕುಳಿತುಕೊಂಡು ನಿಮ್ಮಂತ ಭ್ರಷ್ಟರ ಆಟವನ್ನು ನೋಡುತ್ತಿದ್ದಾನೆ. ಅವನು ಕಣ್ ತೆರೆದರೆ ಮುಗಿಯಿತು, ನಿಮ್ಮಂತ ಬಂಡರ ರುಂಡ ಕೆರಳಿನ ಮೇಲೆ ಬೀಳ್ತವೆ. ಏ ಚಾರ್ಲಿ ಚಾರ್ಲಿ ನನ್ನ ಪಿಸ್ತೂಲ್ನ ಆಯನ್ ತರಲ್ರಿಪ್ಪ, ಬೇಕಾದ್ರೆ ನೀವು ತರೋರಿ. ಏನಂದೆ? ಕಿರುಬು ಕತ್ತಿಯಂತೆ ಯಾಕೆ ಕಿರುತ್ತಿರುವೋ? ಮಾನವನಾಗಿ ಹುಟ್ಟಿ ಬಂದದ್ದು ಇದು ಒಂದು ಬಾರಿ. ಮನುಷ್ಯನಾಗಿ ಇರಬೇಕಾದ ಒಳ್ಳೆ ಗುಣ, ನಯ, ವಿನಯ, ಕರುಣೆ, ಅನುಕಂಪ ಎನ್ನುವುದನ್ನು ಕಲಿ. ನನಗ ಪಾಠ ಹೇಳ್ತೇನೆ ಮಂಕೆ. ನನ್ನ ಆಳಿಗೆ ನಾನು ಹೊಡಿತೀನಿ ಬಿಡ್ತೀನಿ, ಅದನ್ನು ಕೇಳಲು ನೀನ್ಯಾರು? ನಿಲ್ಲಿಸು, ಮತ್ತೊಮ್ಮೆ ಹೊಡೆದೆ ಅಂದ್ರೆ ನೋಡು ಏನೋ ಮಾಡ್ತೀಯಾ? ಬೇರುಂಡ ನಿನ್ನ ನರನಾಡುಗಳನ್ನು ಕಿತ್ತು ನಿನ್ನ ಕೈಯಲ್ಲಿ ಕೊಡುವೆ. ನನ್ನ ವಿಷಯದಲ್ಲಿ ತಲೆ ಹಾಕಿ ನನ್ನನ್ನು ಕೆಣಗಿ ನೀ ಬೀದಿಯನ್ನಾಗಬೇಡ. ಈ ಚಕ್ರವರ್ತಿ ಒಲಿದರೆ ನಿನಗೆ ಬಿದ್ದರೆ ಕಾಳಿಂಗ ಸರ್ಪ. ಮಳ್ಳ ನಮಗೆ ನಿಮಗೆ ಏನು ಬಂದೈತಿ ಮಳ್ಳ? ಹಿಂಗ್ಯಾಕೆ ನಡ್ಬಾರ್ದು ಬೆಕ್ಕ ಆಟ ಬಂದಾರ್ತಿ ಬಂದದಿ? ಮತ್ತಂಗ ಮಾಡ್ಬೇಕ್ಲೇ ಸುಳಿ ಮಗನೇ. ಚಕ್ರವರ್ತಿ, ಇವನು ನಿನಗೆ ಹಣ ಕೊಡುವುದಿದ್ದರೆ ಇಂತಿಷ್ಟು ದಿವಸದ ಟೈಮ್ ಕೊಡು, ಅಷ್ಟರಲ್ಲಿ ನಿನ್ನ ಸಾಲವನ್ನು ತೀರಿಸುತ್ತೇನೆ. ನನಗೆ ಹಿಂದೆ ಹಣ ಬೇಕು. ಒಂದು ವೇಳೆ ಕೊಡದಿದ್ದರೆ ಅವನ ಮೈ ಚರ್ಮವನ್ನು ಸುಲಿದು ಬಿಡುತ್ತೇನೆ. ಅದು ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಲೇ, ಇದೊಂದು ಬಾರಿ ನೀನಿದ್ರೇನಾಯ್ತು? ಮತ್ತೊಂದು ದಿನ ಅವನನ್ನು ಕರೆಸಿ ತಂದು ನನ್ನ ಹಣ ಹೇಗೆ ವಸೂಲಿ ಮಾಡಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನಲ್ಲಿ ಗಂಡೆದೆಯ ಗುಂಡಿಗೆ ಇದ್ರಿ. ನೀನು ನಿಜವಾಗಿ ನಿಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರೆ ಮುಟ್ಟು ನೋಡೋಣ ಅವನನ್ನು. ನೀನು ನಿನ್ನ ಮನೆಗೆ ನಡಿ, ನಾನು ನಿನಗೆ ಆಮೇಲೆ ಬೇಕಾಗ್ತೀನಿ. ಚಕ್ರವರ್ತಿ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಿನ್ನ ತಲೆ ಶ್ರೇಷ್ಠವೆಂದು ತಿಳಿದು ದುಡ್ಡಿದೆ ಎಂದು ದಡ್ಡತನದಿಂದ ಮನಪಾಲಾಗಬೇಡ. ನೆನಪಿಟ್ಟಿರು, ಆಯಾಮೇ ಅರ್ಜುನ್. ಅರ್ಜುನ್, ನೀನೀಗ ಕೆಣಕುತ್ತಿರುವುದು ಯಾರನ್ನು ಗೊತ್ತಾ? ಹಾವಿಗೆ ಹಲ್ಲಲ್ಲಿ ವಿಷವಿದ್ರೆ ಈ ಚಕ್ರವರ್ತಿಗೆ ದೇಹದ ಅಂಗಾಂಗಗಳಲ್ಲಿ ವಿಷ, ಮಾತನಾಡುವ ಮಾತಿನಲ್ಲಿ ವಿಷ. ನೀನು ತುಳಿದಿರುವುದು ಕಾಳಿಂಗದ ಸರ್ಪದ ಹೆಣ. ಅದು ಕಚ್ಚಿ ನಿನ್ನ ಮೈಗೆ ವಿಷ ಬಿಟ್ಟಾಗಲೇ ತೀರುತ್ತದೆ ಈ ಚಕ್ರವರ್ತಿಯ ಸೇಡು. ಬಾರ್ಲೇ ಹೋಗೋಣ. ನೋಡ್ರಿ ಹೋಗೋಣ.